हाई फ्रेंड्स, वेलकम बैक टू मई चानल। इवती वीडियो मगु आरोग्य बेबा निम्बू गर्भदली यदे रीति प्रॉब्लम बेबू मत इन वेट गेन सरिया रीतियल आगे निम् वेट गेन कूड़ा वो नार्मल स्थितियल आंड नेक्स्ट निम्म पापुगे चना हेर ग्रोथ आगे ब्रैन डेवलपमेंट आगे कई काल बेळवणिगे चेन्नागिरबेकु अंद्रे मेजरमेंट्स इर्तवे इष्टिष्ट तिंगळल्ली इष्टिष्ट उद्द इरबेकु दप्प इरबेकु मत्ते निम्म गर्भकोश कूड चेन्नागि एक्सपांड आगिरबेकु आंड नेक्स्ट ಕೆಲವೊಂದು ವಿಷಯಗಳು ಇರ್ತವೆ ಅಲ್ಲಿ ಸ್ಕ್ಯಾನ್ ಮಾಡುವಾಗಲ್ಲ ಇರ್ತವೆ ಸೋ ಅದಕ್ಕೆ ಮ್ಯಾಕ್ಸಿಮಮ್ ಟು ಮಿನಿಮಮ್ ಅನ್ನೋ ತರ ಅವರು ಮೆಜರ್ಮೆಂಟ್ ಮಾಡ್ತಾರೆ ಕೆಲವರು ನಾರ್ಮಲ್ ಆಗಿದೆ ನಿಮಗೆಲ್ಲ ಪಾಪು ಸರಿಯಾದ ರೀತಿಯಲ್ಲಿ ಇದೆ ಅಂತ ಕೂಡ ಸ್ಕ್ಯಾನಿಂಗ್ಸ್ ಅಲ್ಲಿ ಹೇಳ್ತಾರೆ ಆದರೆ ಕೆಲವು ಮಕ್ಕಳು ಅಳ್ತೆಗೂ ಮೀರಿ ಬಂದು ಬೆಳೆದಿರ್ತವೆ ಕೆಲವು ಮಕ್ಕಳು ಸ್ವಲ್ಪ ವಯಸ್ಸಿಗೆ ಕಮ್ಮಿಯಾಗೂ ಬೆಳೆದಿರ್ತವೆ ಸೋ ಈ ರೀತಿಯಲ್ಲ ಕಾಂಪ್ಲಿಕೇಶನ್ಸ್ ಆಗೋದಕ್ಕೆ ಏನೇನು ಕಾರಣ ಮತ್ತು ಯಾವ ರೀತಿ ಊಟ ಮಾಡಬೇಕು ಆ್ಯಂಡ್ ನೆಕ್ಸ್ಟು ಯಾವ ಥರ ಮಗುಗೆ ನ್ಯೂಟ್ರಿಷನ್ಸ್ ಕಡಿಮೆ ಆಯಿತು ಅಂತಂದರೆ ಮಗುಗಿನ ಯಾವ ರೀತಿ ಕಡಿಮೆಯ ಒಂದು ಬೆಳವಣಿಗೆ ಆಗುತ್ತೆ ಸೊ ಇದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತೀರಾ ಆ್ಯಂಡ್ ನೆಕ್ಸ್ಟ್ ಜೀನಿಯಸ್ ಬೇಬಿ ನಿಮ್ಗೆ ಆಗಬೇಕು ಅಂದರೆ ನೀವು ಕೆಲವೊಂದು ಓರಲ್ ಟಿಪ್ಸ್ ಮಾಡಿದ್ರೆ ಸಾಕು ಮನೆಯಲ್ಲಿ ಅದೆಲ್ಲ ಏನೇನು ಅಂತ ತಿಳ್ಕೊಳ್ಳಿ ಈಗ ಮೊದಲನೇದಾಗಿ ನಿಮ್ಮ ಪಾಪು ಹೆಲ್ದಿಯಾಗಿ ವೆಯ್ಟಾಗಿ ಬೆಳಿಬೇಕು ಮೊದಲನೇದು ಅದೊಂದು ಟಿಪ್ ಇಟ್ಕೊಳ್ಳೋಣ ಪಾಯಿಂಟ್ ವೈಸ್ ಹೇಳ್ಕೊಂಡು ಹೋಗ್ತೀನಿ ಆಲ್ರೆಡಿ ಮಗು ವೆಯ್ಟ್ ಗೇನ್ ಆಗೋದಕ್ಕೆ ಒಂದು ಎರಡು ಮೂರು ವಿಡಿಯೋ ಹಾಕಿದ್ದೀನಿ ನಾನು ಹೊಟ್ಟೆಲಿರುವಂಥ ಪಾಪು ವೆಯ್ಟ್ ಗೇನ್ ಆಗೋದಕ್ಕೆ ಆ್ಯಂಡ್ ನೆಕ್ಸ್ಟ್ ಮಗು ಚೆನ್ನಾಗಿ ಹೆಲ್ದಿಯಾಗಿ ಚಬ್ಬಿಯಾಗಿ ಹುಟ್ಟಿದಾಗ್ಲೇ ಸೂಪರಾಗಿ ನೋಡೋದಕ್ಕೆ ಚೆನ್ನಾಗಿರಬೇಕು ಯಾಕಂದರೆ ತುಂಬ ಸಣ್ಣ ಇತ್ತು ಮಗು ಅಂತಂದರೆ ಕೆಲವೊಂದು ಕಾಂಪ್ಲಿಕೇಶನ್ಸ್ ಇರ್ತವೆ ಎರಡೂವರೆ ಕೆ ಜಿಗೂ ತೂಕ ಕಡಿಮೆ ಇತ್ತು ಅಂತಂದರೆ ಮಗುಗೆ ಇನ್ನೂ ಒಂದು ಸ್ವಲ್ಪ ಹಾಸ್ಪಿಟ್ಲಲ್ಲಿ ಸವಲತ್ತುಗಳು ಬೇಕಾಗುತ್ತೆ ಐ ಸಿ ಯು ಅದು ಇದು ಯಾಕಂದರೆ ಆಕ್ಸಿಜನ್ ಸರಿಯಾದ ರೀತಿಯಲ್ಲಿ ಹೋಗೋದಿಲ್ಲ ಮಗುಗೆ ತನ್ನಿಂದ ತಾನೇ ಉಸಿರಾಡೋದಕ್ಕೆ ಅದು ಪ್ರಿಪೇರ್ ಆಗಿರೋದಿಲ್ಲ ಸೊ 2.5 kg ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಮಗುಗೆ ಒಂದು ಶಕ್ತಿ ಜಾಸ್ತಿ ಇರುತ್ತೆ ಅಂತಲೇ ಒಂದು ಲೆಕ್ಕಾಚಾರ ಇರುತ್ತೆ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಹತ್ರ ಸೊ ಈಗ ನೀವೇನು ಮಾಡಬೇಕು ಮಗುವಿನ ವೆಯ್ಟ್ ಗೈನ್ ಮಾಡ್ಕೋಬೇಕು ಮೇಯ್ನಾಗಿ ಈಗ ಮಗು ವೆಯ್ಟ್ ಗೈನ್ ಮಾಡ್ಕೊಳ್ಳೋದಕ್ಕೆ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ಒಂದು ಸ್ವಲ್ಪ ಫ್ಯಾಟ್ ಕಂಟೆಂಟ್ ಫುಡ್ಡನ್ನು ತಗೊಳ್ಳಿ ಆ್ಯಂಡ್ ನೆಕ್ಸ್ಟು ನಿಮ್ಮ ಮಗುಗೆ ಚೆನ್ನಾಗಿ ವೆಯ್ಟ್ ಗೈನ್ ಆಗಬೇಕು ಅಂದರೆ ನೀವು ಹೊರಗಡೆಯಿಂದ ಬಾದಾಮಿ ನಟ್ಸು ಈ ಡ್ರೈ ಫ್ರೂಟ್ಸ್ ಅಂಥವೆಲ್ಲ ತೊಗೊಳ್ಳಿ 4 months ಆಫ್ಟರ್ ಡೇಟ್ಸ್ ತೊಗೊಳ್ಳಿ ಅಂತಲೂ ಹೇಳಿದ್ದೀನಿ ಆ್ಯಂಡ್ ನೆಕ್ಸ್ಟು ಚೆನ್ನಾಗಿ ತರಕಾರಿಗಳು ವೆಜಿಟೇಬಲ್ಸು ಫ್ರೂಟ್ಸು ಮತ್ತು ಫಿಶು ಮಟನ್ನು ಚಿಕನ್ನು ಈ ರೀತಿಯೆಲ್ಲ ತೊಗೊಂಡು ಮಗುಗೆ ಹೆಲ್ದಿ ವೆಯ್ಟ್ ಗೈನ್ ಮಾಡ್ಕೊಳ್ಳಿ ಮೊಟ್ಟೆ ತಿನ್ನಿ ಸೊ ಇಂಥವೆಲ್ಲ ಟಿಪ್ಸ್ಗಳು ಫಾಲೋ ಮಾಡಿದ್ರೆ ಸಾಕು ನಿಮ್ಮ ಮಗು ವೆಯ್ಟ್ ನಾರ್ಮಲಾಗೇ ಗೈನ್ ಆಗುತ್ತೆ ಇಲ್ಲ ಗೈನ್ ಆಗ್ತಾಯಿಲ್ಲ ನನ್ನ ಮಗು ವೆಯ್ಟ್ ಗೈನ್ ಆಗ್ತಾ ಇಲ್ಲ ನಾನೆಲ್ಲ ಚೆನ್ನಾಗಿ ತಿಂತಾ ಇದ್ದೀನಿ ಅಂತಂದರೆ ನಿಮ್ಮ ಕಡೆಯಿಂದ ಏನೋ ಪ್ರಾಬ್ಲಮ್ ಇರುತ್ತೆ ಸೊ ನೀವು ಹಾಸ್ಪಿಟ್ಲ್ಗೆ ಹೋಗಿ ಹೇಳಿ ನಾನು ಈ ರೀತಿಯೆಲ್ಲ ಊಟ ಮಾಡ್ತಾ ಇದ್ದೀನಿ ಆದರೆ ಯಾಕೆ ಮಗು ವೆಯ್ಟ್ ಗೈನ್ ಆಗ್ತಾಯಿಲ್ಲ ಸ್ಕ್ಯಾನಿಂಗಲ್ಲಿ ಬಂದು ಆ ಓದ್ ಸ್ಕ್ಯಾನಿಂಗಲ್ಲಿ ಬಂದು ಒಂದು ಸ್ವಲ್ಪ ಸ್ವಲ್ಪಕ್ಕಿಂತ 100 grams ಇತ್ತು ಅಂದರೆ ನೆಕ್ಸ್ಟ್ ಸ್ಕ್ಯಾನಿಂಗಲ್ಲಿ ಅಟ್ಲೀಸ್ಟ್ ನಿಮ್ಗೆ ಮಂತ್ಲಿ ನಿಮಗೆ ಜಾಸ್ತಿ ಆಗಬೇಕು ವೆಯ್ಟು ಒಂದು ಸ್ವಲ್ಪ ಮಾತ್ರ ಜಾಸ್ತಿ ಆಗ್ತಾಯಿದೆ ಯಾಕೆ ವೆಯ್ಟ್ ಜಾಸ್ತಿ ಆಗ್ತಾಯಿಲ್ಲ ಅಂತ ಕೇಳಿ ಅವರು ಸರಿಯಾದ ರೀಸನನ್ನು ತಿಳ್ಕೊಂಡು ನಿಮಗೆ ಟ್ಯಾಬ್ಲೆಟ್ಸ್ ಆಗಲಿ ಇಲ್ಲಾಂದರೆ ನಿಮಗೆ ನಿಮ್ಮಿಂದ ಏನು ಪ್ರಾಬ್ಲಮ್ ಇದೆ ಅಂತ ಕಂಡಿಡಿದು ಅವರು ಡಾಕ್ಟರ್ಸ್ ಹೇಳ್ತಾರೆ ಇನ್ನೊಂದು ವಿಷಯ ಇದೆ ತುಂಬ ಸ್ಟ್ರೆಸ್ ಮಾಡಿಕೊಂಡು ಹೊಟ್ಟೆ ತುಂಬ ಊಟನೂ ಮಾಡಿಕೊಂಡು ತುಂಬ ಸ್ಟ್ರೆಸ್ ಮಾಡಿಕೊಂಡ್ರೆ ಮಗು ವೆಯ್ಟ್ ಗೈನ್ ಆಗಲ್ಲ ಅಂತ ಹೇಳ್ತಾರೆ ಅಂದರೆ ತುಂಬ ದುಃಖ ಪಡೋದು ತುಂಬ ನೋವು ಪಡೋದು ಯೋಚನೆ ಮಾಡ್ತಾ ಇರೋದು ಸರಿಯಾಗಿ ನೀರು ಕುಡಿದೇ ಇರೋದು ಏನೋ ಆ ಟೈಮ್ಗೆ ಏನೋ ಒಂದು ಸ್ವಲ್ಪ ತಿನ್ಕೊಂಡಿರೋದು ಈ ರೀತಿ ಮಾಡಿದ್ರೂ ಮಗು ವೆಯ್ಟ್ ಗೈನ್ ಆಗೋದಿಲ್ಲ ಸೊ ಚೆನ್ನಾಗಿ ಸ್ಟ್ರೆಸ್ ಫ್ರೀ ಲೈಫನ್ನು ಲೀಡ್ ಮಾಡಿ ಆರಾಮಾಗಿ ನಿಮ್ಮ ಒಂದು ಮೆದುಳಲ್ಲಿ ನೀವು ಯಾವಾಗ ಆರಾಮ್ ಕೊಡ್ತಿರೋ ಬ್ರೈನ್ಗೆ ಅವಾಗ ಆರಾಮ್ ಕೊಟ್ಟಾಗ ನಿಮ್ಮ ಒಂದು ದೇಹದಲ್ಲಿ ಹಾರ್ಮೋನ್ಗಳ ಉತ್ಪತ್ತಿ ಬಂದು ಸರಾಗವಾಗಿರುತ್ತೆ ಆಯಾ ಟೈಮ್ಗೆ ಏನೇನು ಹಾರ್ಮೋನ್ ಬೇಕೋ ಆಯಾ ಒಂದು ಹಾರ್ಮೋನ್ಗಳು ಬಂದು ಸರಿಯಾದ ರೀತಿಯಲ್ಲಿ ಪಾಪುಗಾಗ್ತಾ ಇರುತ್ತೆ ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು ಪ್ಲಸೆಂಟ ಮುಖಾಂತರ ಆಗುವಂಥ ಕೆಲವೊಂದು ವೇರಿಯೇಷನಿಂದ ಮಗುಗೆ ಸ್ವಲ್ಪ ವೆಯ್ಟ್ ಗೇನ್ ಬಂದು ಏರುಪೇರ್ ಆಗ್ಬೋದು ಅಂದರೆ ಪ್ಲಸೆಂಟದಲ್ಲಿ ಹಾರ್ಮೋನ್ಸ್ ವೇರಿಯೇಷನ್ಸ್ ತುಂಬ ಆಗುತ್ತೆ ಆವಾಗ ನ್ಯೂಟ್ರಿಷನ್ಸು ಮತ್ತು ಮಗುಗೆ ಆಕ್ಸಿಜನ್ ಎಲ್ಲನೂ ಅದೇನೇ ಕೊಡೋದು ನೀವು ಹೊರಗಡೆ ಊಟ ಮಾಡಿದ್ರೆ ಒಳಗಡೆ ಅದು ಕೊಡುತ್ತೆ ಪಾಪುಗೆ ಸೊ ನೀವು ಒಂದು ಸ್ವಲ್ಪ ಸ್ಟ್ರೆಸ್ ಫ್ರೀ ಲೈಫನ್ನು ಲೀಡ್ ಮಾಡಿ ಏನೇ ಸ್ಟ್ರೆಸ್ ಇದ್ದರೂ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದೊಳ್ಳಿ ಕೆಲಸಗಳಿಂದ ಸ್ಟ್ರೆಸ್ ಆದರೆ ಕೆಲಸಗಳನ್ನು ಬೇಗ ಮಾಡ್ಕೊಳ್ಳಿ ಹಿಂದಿನ ದಿನ ನೈಟೇ ಕೆಲಸಗಳನ್ನು ಮಾಡ್ಕೊಳ್ಳಿ ಆರಾಮಾಗಿ ಊಟ ಮಾಡಿ ಚೆನ್ನಾಗಿ ಸ್ಟ್ರೆಸ್ ಫ್ರೀ ಲೈಫನ್ನು ಲೀಡ್ ಮಾಡಿ ಯಾಕಂದರೆ 5 months ಆಫ್ಟರು ಕೆಲವೊಂದು ಕಾಂಪ್ಲಿಕೇಶನ್ಸು ಪ್ರೆಗ್ನೆಂಟ್ ಲೇಡೀಸ್ಗೆ ಬರುತ್ತೆ ಯಾವುದೇ ಅಂತಂದರೆ ಹೊಟ್ಟೆ ಪಾಪು ಬೆಳೀತಾ ಬೆಳೀತಾ ನಿಮಗೆ ಕಾಲುತ್ತ ಮುಖದುತ್ತ ಕೈಗಳೆಲ್ಲ ಊತ ಬರೋದು ಈ ಬೆರಳುಗಳು ಕೂಡ ದಪ್ಪ ದಪ್ಪ ಆಗಿಬಿಡುತ್ತೆ ನನಗೆ ತುಂಬಾ ಆಗಿದೆ ಬೆರಳೆಲ್ಲ ದಪ್ಪ ಆಗುತ್ತೆ ಹೀಗಂದ್ರೆ ಫುಲ್ಲು ಇದೆಲ್ಲ ನನಗೆ ಜುಮ್ಮಂತ ನೋವು ಆಗ್ತಿತ್ತು ಕಾಲು ಅಷ್ಟೇ ಕಾಲು ಚೆನ್ನೆಲ್ಲ ಬಿಚ್ಚಿಟ್ಬಿಡ್ತಿದ್ದೆ ಸ್ಲಿಪ್ಪರ್ಸ್ ಮಾಮೂಲಿ ಸ್ಲಿಪ್ಪರ್ಸ್ ಹಾಕೊಳಕ್ಕೆ ಆಗ್ತಿರಲಿಲ್ಲ ತುಂಬ ಕಾಂಪ್ಲಿಕೇಶನ್ಸನ್ನು ನಾನು ಎದುರು ನೋಡಿದ್ದೀನಿ ಸೊ 5 months ಆಫ್ಟರು ತುಂಬ ನೋವುಗಳನ್ನು ನೀವು ಎದುರು ಹೋಗ್ತೀರ ನೋವುಗಳಿಗೆ ಅಂದರೆ ಆ ನೋವು ನಿಮಗೆ ಬರುತ್ತೆ ವಜೈನಲ್ ಪೈನು ಹೊಟ್ಟೆ ನೋವು ಬರೋದು ಆ್ಯಂಡ್ ನೆಕ್ಸ್ಟ್ ನಿಮಗೆ ಪ್ರೈವೇಟ್ ಪಾರ್ಟ್ ನೋವು ಆಗೋದು ಪೆಲ್ವಿಕ್ ಪೈನ್ ಆಗೋದು ಇದು ಈ ರೀತಿ ಎಲ್ಲ ಇರುತ್ತೆ ಸೊ ಅದಕ್ಕೋಸ್ಕರನೇ 5 months ಆಫ್ಟರು ಚೆನ್ನಾಗಿ ಒಳ್ಳೆ ಸ್ಟ್ರೆಂತ್ ಬೇಕು ದೇಹಕ್ಕೆ ಸೊ
ಹಾಗಾಗಿ ಹೊಟ್ಟೆ ತುಂಬ ಊಟ ಮಾಡಿ, ನಿಮ್ಮ ಪಾಪವನ್ನು ವೆಯ್ಟನ್ನು ಗೈನ್ ಮಾಡಿಕೊಳ್ಳಿ, ಆರೋಗ್ಯವನ್ನು ವೃದ್ಧಿಸ್ಕೊಳ್ಳಿ. ಎರಡನೇದು, ನಿಮ್ಮ ಮಗು ಚೆನ್ನಾಗಿ ಒಳ್ಳೆ ಸ್ಕಿನ್ ಗ್ಲೋಯಿಂಗಾಗಿ ಚೆನ್ನಾಗಿ ಬರಬೇಕು ಅಂತಂದರೆ ನೀವು ತಿನ್ನಬೇಕಾಗಿರೋ ಊಟಗಳು ವಿಟಮಿನ್ ಇ ರಿಚ್ ಆಗಿರುವಂತಹ ಫ್ರೂಟ್ಸ್. ವಿಟಮಿನ್ ಇ ರಿಚ್ ಆಗಿರೋ ಫ್ರೂಟ್ಸನ್ನು ತಿಂದರೆ ಸಾಕು, ನೀವು ಚೆನ್ನಾಗಿನೇ ಮಾಪು ಸ್ಕಿನ್ ಬಂದು ಗ್ಲೋ ಆಗುತ್ತೆ. ನೀವು ಕುಂಕುಮ ಹೂ ತೊಗೊಂಡ್ರೆ ಮಗು ಸ್ಕಿನ್ ಗ್ಲೋ ಆಗುತ್ತೆ ಅಂತ ಹೇಳಿ ತಪ್ಪು ಕಲ್ಪನೆ ಹಾಕ್ಕೊಂಡು ಅದನ್ನು ಜಾಸ್ತಿ ಹಾಲಾಗಿ ಹಾಕ್ಕೊಂಡು ಕುಡಿಬೇಡಿ. ನಾನು ಆಲ್ರೆಡಿ ಅದಕ್ಕೆ ಎರಡು ವೀಡಿಯೋ ಪೋಸ್ಟ್ ಮಾಡಿದ್ದೀನಿ, ಕುಂಕುಮ ಹೂವಿನ ಅವಶ್ಯಕತೆ ಇದೆಯಾ ಅಂತ. ಅದು ಬಂದು ಜಸ್ಟ್ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಇಮ್ಯುನಿಟಿ ಪವರನ್ನು ಗೈನ್ ಮಾಡುತ್ತೆ ವಿನಃ ನಿಮ್ಮ ಬೇಬಿ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ ಅಂತ 100% ಅದಕ್ಕೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ನೀವು ವಿಟಮಿನ್ ಇ ಇರುವಂತಹ ಫ್ರೂಟ್ಸನ್ನು ತಗೊಂಡು ನೋಡಿ, ನಿಜವಾಗ್ಲೂ ನಿಮ್ಮ ಪಾಪು ಚಬ್ಬಿಯಾಗಿನೂ ಒಂಥರ ಗುಂಡುಗುಂಡಿಗೂ ಬೆಳ್ಳಗೂ ಹುಟ್ಟುತ್ತೆ. ಅಂದರೆ ಕಲರ್ ಬಂದು ಸೆಕೆಂಡ್ರಿ, ಆದ್ರೂ ಕೆಲವು ತಾಯಂದ್ರಿಗೆ ನನ್ನ ಮಗು ಚೆನ್ನಾಗಿರಬೇಕು, ನನ್ನ ಮಗು ಚೆನ್ನಾಗಿ ಬೆಳಿಬೇಕು ಅನ್ನೋ ಆಸೆ ಇರುತ್ತಲ್ವ. ಸೊ ಅದಕ್ಕೋಸ್ಕರ ಕೆಲವೊಂದು ಟಿಪ್ ಅಷ್ಟೇ, ಯಾಕಂದರೆ ಇದರಲ್ಲಿ ಕೆಲವರು ವರಿ ಮಾಡ್ಕೋತೀರಾ ಕಲರ್ ಏನು ಇಂಪಾರ್ಟೆಂಟ್ ಇಲ್ಲ ಅಂತ. ಬಟ್ ಏನಿದ್ರೂ ತನ್ನ ಮಗು ತನ್ನ ತಾಯಿಗೆ ಚೆನ್ನಾಗಿ ಕಾಣಬೇಕು ಅಲ್ವಾ. ಸೊ ಅದಕ್ಕೋಸ್ಕರ ಒಂದು ತಾಯಿ ಮಾಡಬೇಕಾಗಿರುವಂಥ ಕೆಲವೊಂದು ವಿಷಯ ಏನು ಅಂತಂದರೆ, ಹಾಲು ಚೆನ್ನಾಗಿ ತೊಗೋಬೇಕು. ಮೊಸರು, ಹಾಲು, ಬೆಣ್ಣೆ, ತುಪ್ಪ ಇಂಥವೆಲ್ಲ ತೊಗೊಳ್ಳಿ, ನಿಮ್ಗೆ ವಿಟಮಿನ್ ಇ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟು ನಿಮಗೆ ಫ್ರೂಟ್ಸ್ ವಿಟಮಿನ್ ಎ ವಿಟಮಿನ್ ಇ ತುಂಬ ಮುಖ್ಯ. ಮತ್ತು ಬಂದು ಹಾಲಲ್ಲಿ ಕ್ಯಾಲ್ಶಿಯಂ ಇರೋದ್ರಿಂದ ಅದು ನಿಮ್ಮ ಪಾಪುವಿನ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ. ಮತ್ತು ವಿಟಮಿನ್ ಇ ಇರುವಂಥ ಫ್ರೂಟ್ಸ್ ನೀವು ತೊಗೋಬೇಕು ಅಂತಂದರೆ ನೀವು ಧಾರಾಳವಾಗಿ ಅವೆಕಾಡೋ ತೊಗೊಳ್ಳಿ. ಬೆಣ್ಣೆ ಹಣ್ಣು ಅಂತ ಕನ್ನಡದಲ್ಲಿ ಹೇಳ್ತಾರೆ. ಸಾಮಾನ್ಯವಾಗಿ ಅದು ಕಹಿ ಕಹಿ ಇದ್ರೂ ಅದು ಸ್ವಲ್ಪ ಹಣ್ಣಾದ ಮೇಲೆ ನಿಮಗೆ ಬೆಣ್ಣೆ ಥರ ಫ್ರೂಟ್ ಅದು ತಿನ್ನೋವಾಗೆ ಬೆಣ್ಣೆ ಥರ ಅದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಅಟ್ಲೀಸ್ಟ್ ವಾರಕ್ಕೆ 1-2 ಬೆಣ್ಣೆ ಹಣ್ಣನ್ನು ತೊಗೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ನೆಕ್ಸ್ಟು ನೀವು ಬಂದು ಕಿವಿ ಫ್ರೂಟ್ ತೊಗೋಬೋದು. ಆ್ಯಂಡ್ ನೆಕ್ಸ್ಟು ಪೊಮಗ್ರನೇಟ್ ಅಂತೂ ಮರಿಬೇಡಿ. ದಾಳಿಂಬೆ ಹಣ್ಣನ್ನು ನಾನು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ತುಂಬಾ ತಿನ್ನಿಸಿದ್ರು ನಮ್ಮ ಮನೆಯವರು, ಜಾಸ್ತಿ ತಿಂದಿದ್ದೀನಿ ಅದನ್ನು. ಯಾಕಂದರೆ ನಮ್ಮ ಮನೆಯವರು ಒಂದು ಸ್ವಲ್ಪ ಕಲರ್ ಡಲ್ ಇರೋದ ಕಾರಣದಿಂದ ಅವ್ರಿಗೆ ಒಂಥರ ನನ್ನ ಥರನೇ ಪಾಪು ಆಗಬೇಕು ಅಂತ ಅವ್ರಿಗೊಂದು ಮನಸ್ಸಿತ್ತು. ಬಟ್ ಗಾಡ್ ಗ್ರೇಸ್ ಮಗು ಚೆನ್ನಾಗಿ ಕಲರ್ಡಾಗಿ ಮಗು ಹುಟ್ಟಿತ್ತು. ಬಟ್ ತುಂಬಾ ದಾಳಿಂಬೆ ಹಣ್ಣಿನ ಜ್ಯೂಸನ್ನು ಕುಡಿದಿದ್ದೀನಿ. ಮೇನ್ ರೀಸನ್ ಅದೇ ಇರ್ಬೋದು ಅಂದ್ಕೊಳ್ತೀನಿ ನಾನು. ನಿಜವಾಗ್ಲೂ ನೀವು ತಗೊಳ್ಳಿ, ನಿಜವಾಗ್ಲೂ ನಿಮಗೆ ವಿಟಮಿನ್ ಇ ಸಿಗುತ್ತೆ, ಪ್ಲಸ್ ಅದರಲ್ಲಿ ತುಂಬ ಆ್ಯಂಟಿ ಆಕ್ಸಿಡೆಂಟ್, ಇಮ್ಯುನಿಟಿ ಸಿಸ್ಟಮ್ ಚೆನ್ನಾಗಿ ಏನಾಗುತ್ತೆ. ಸೊ ದಾಳಂಬ್ರಿ ಹಣ್ಣನ್ನು ಮಾತ್ರ ಬಿಡಕ್ಕೋಗ್ಬಿಡಿ. ಆ್ಯಂಡ್ ನೆಕ್ಸ್ಟು ಈಗ ಮಗುದು ಫ್ರೂಟ್ಸ್ ಆಯಿತು, ತಿಂದರೆ ಮಗುದು ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ, ಇಟ್ಸ್ ಓಕೆ, ಅದೆಲ್ಲ ಮುಗಿತು. ಈಗ ಮಗುವಿನ ಆರೋಗ್ಯ ಬ್ರೈನ್ ಡೆವಲಪ್ಮೆಂಟ್ ಬಗ್ಗೆ ನೋಡೋಣ. ಈಗ ಮಗು ವೆಯ್ಟ್ ಗೈನ್ ಮತ್ತು ಚೆನ್ನಾಗಿ ಸ್ಕಿನ್ ಚೆನ್ನಾಗಿದ್ರೆ ಸಾಕು, ಆ ಮಗುವಿನ ಬುದ್ಧಿ ಬೆಳವಣಿಗೆ ಕೂಡ ಚೆನ್ನಾಗಿರ್ಬೇಕಲ್ವಾ. ಸೊ ಡೈಲಿ ಮಾಡಬೇಕಾಗಿರುವಂಥದ್ದು ತಾಯಿ ಮಾರ್ನಿಂಗ್ 1/2 ಗಂಟೆಗೆ ಎದ್ದು ಬ್ರೀದಿಂಗ್ ಎಕ್ಸಸೈಸ್ ಮಾಡಬೇಕು. ಬ್ರೀದಿಂಗ್ ಎಕ್ಸಸೈಸಾ? ಬ್ರೀದಿಂಗ್ ಎಕ್ಸಸೈಸ್ ಮಾಡಿದ್ರೆ ಮಗುವಿನ ನಿಜವಾಗ್ಲೂ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ. ಅಂದರೆ ನಿಜವಾಗ್ಲೂ ಆಗುತ್ತೆ. ಕಾರಣ ಆಕ್ಸಿಜನ್, ಆಕ್ಸಿಜನ್ ಬಂದು ಪಾಪು ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಹೆಲ್ಪ್ ಆಗುತ್ತೆ. ಬ್ರೈನ್ ವಿಕಸನ ಆಗಬೇಕು, ಮೆದುಳಿನ ಎಲ್ಲ ಕ್ರಿಯೆಗಳು ವಿಕಸನ ಆಗಬೇಕು ಅಂತಂದರೆ ಆಕ್ಸಿಜನ್ ತುಂಬ ಮುಖ್ಯ. ಸೊ ಬ್ರೀದಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ನಿಮ್ಮ ಪಾಪುಗಳಿಗೆ ಎಲ್ಲ ರೀತಿಯ ಒಂದು ಆಕ್ಸಿಜನ್ ಎಲ್ಲ ಭಾಗಗಳಿಗೂ ಹೋಗಿ ಸೇರಿ ಮಗು ಚೆನ್ನಾಗಿ ಬೆಳವಣಿಗೆ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಬ್ರೈನ್ ಡೆವಲಪ್ಮೆಂಟ್ ಆಗೋದಕ್ಕೂ, ನರ್ವಸ್ ಸಿಸ್ಟಮ್ ಸ್ಟ್ರಾಂಗ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಬ್ರೀದಿಂಗ್ ಎಕ್ಸಸೈಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮಾರ್ನಿಂಗ್ ಎದ್ದು ಒಂದು 10 ಮಿನಿಟ್ಸ್, ಈವ್ನಿಂಗ್ ನೈಟ್ ಮಲಗೋವಾಗ ಒಂದು 10 ಮಿನಿಟ್ಸ್ ಮಾಡಿ, ತುಂಬ ಹೆಲ್ಪ್ಫುಲ್. ಮತ್ತು ಬಂದು ನಿಮಗೆ ನಾರ್ಮಲ್ ಡೆಲಿವರಿ ಟೈಮಲ್ಲಿ ಪೇಯ್ನನ್ನು ತಡ್ಕೊಳ್ಳೋದಕ್ಕೆ ಬ್ರೀದಿಂಗ್ ಎಕ್ಸಸೈಸ್ ಹೆಲ್ಪ್ಫುಲ್ ಆಗಿರುತ್ತೆ. ಎರಡನೇದು, ಮ್ಯೂಸಿಕ್ ಕೇಳೋದು. ಸ್ಟ್ರೆಸ್ ಫ್ರೀ ಇರುವಂಥ ಟೈಮಲ್ಲಿ ನಿಧಾನವಾಗಿ ಮ್ಯೂಸಿಕ್ ಹಾಕ್ಕೊಂಡು, ಮೈಲ್ಡ್ ಮ್ಯೂಸಿಕ್ಸು, ನೀವು ಅದಕ್ಕೆ ಅಂತ ತುಂಬಾ ಸ್ಟ್ರಾಂಗ್ ಆಗಿರೋ ಮ್ಯೂಸಿಕ್ ಹಾಕ್ಕೊಂಡು ಕೇಳಬೇಡಿ. ಮೈಲ್ಡ್ ಆಗಿರೋ ಸಾಂಗ್ಸ್, ದೇವ್ರ ಸಾಂಗ್ಸು ಅಂಥವೆಲ್ಲ ಹಾಕ್ಕೊಂಡು ನಿಧಾನವಾಗಿ ಬ್ರೀದಿಂಗ್ ಎಕ್ಸಸೈಸ್ ನೀವು ಮಾಡಿ ನೋಡಿ. ಬ್ರೀದಿಂಗ್ ಅಂದರೆ ಜಸ್ಟ್ ನೀವು ಬ್ರೀದಿಂಗ್ ಎಕ್ಸಸೈಸ್ ಮಾಡಿ ಮ್ಯೂಸಿಕ್ ಕೇಳುವಾಗ ಒಂಥರ ಸಂತೋಷವಾಗಿ ಒಂಥರ ಫೀಲಿಂಗಲ್ಲಿ ಕೂತ್ಕೊಂಡು ಕಾಲುಗಳನ್ನು ನೀಟ್ಕೊಂಡು ಸ್ಟ್ರೆಸ್ ಫ್ರೀಯಿಂದ ನೀವು ಮಾಡಿದ್ರೆ ಅದು ಕೂಡ ಪಾಪು ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ಫುಲ್ ಆಗುತ್ತೆ. ಕಾರಣ ಏನಂತಂದರೆ ಮಗುಗೆ ಕಿವಿ ಕೇಳಿಸುತ್ತೆ. ನೀವು 3 ತಿಂಗಳಿಂದಾನೆ ಮಗುಗೆ ಕಿವಿ ಕೇಳಿಸೋಕೆ ಶುರು ಆಗಿರುತ್ತೆ. ನಾನು ಹೇಳಿದ್ದೀನಿ ನಿಮಗೆ ENT, ಆ ಕಿವಿಯ ಒಂದು ಎಲ್ಲ ಕಿವಿದು, ನೋಸ್ದು ಮತ್ತು ನಾಲ್ಗೆದು ಎಲ್ಲನೂ ಮಗುಗೆ ಡೆವಲಪ್ಮೆಂಟ್ ಆಗಿರುತ್ತೆ. ಸೊ 3 ತಿಂಗಳಿಂದಾನೆ ಸ್ಟಾರ್ಟ್ ಆಗಿರುತ್ತೆ, ತಾಯಿಯ ವಾಯ್ಸನ್ನು ಗ್ರಹಿಕೆ ಮಾಡುತ್ತೆ ಮಗು. ಸೊ ಅದಕ್ಕೋಸ್ಕರ ಮ್ಯೂಸಿಕ್ ಕೇಳೋದು ಮಗುವಿಗೆ ಒಂದು ಖುಷಿಯನ್ನು ಕೊಡುತ್ತೆ. ಮತ್ತು ಒಳ್ಳೆ ಪದಗಳ ಬಳಕೆ, ನೀವು ದಿವಸ ಎದ್ದುಳಿದವಾಗ ಮಲಗೋವಾಗ ಪಾಸಿಟಿವಿಟಿಯಿಂದ ಮಾತಾಡಿ, ಪಾಸಿಟಿವಿಟಿಯಿಂದ ಮಲಗಿ ನೋಡಿ, ಪಾಸಿಟಿವಿಯಾಗಿ ಯೋಚನೆ ಮಾಡಿ ನೋಡಿ. ಇದು ಬಂದು ಪಾಪುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ನೀವು ನೆಗೆಟಿವ್ ಆಗಿ ಯೋಚನೆ ಮಾಡೋದು, ಅಳೋದು, ಜೋರ ಕಿರ್ಚೋದು ಇಂಥವೆಲ್ಲ ಮಾಡಿದ್ರೆ ಮಗು ಕೂಡ ಕಿಕ್ಕಿಂಗ್ಸ್ ಕಡಿಮೆ ಆಗುತ್ತೆ. ಬೇಕಾದರೆ ನೀವು ಯೋಚನೆ ಮಾಡಿ, ಮ್ಯೂಸಿಕ್ ಕೇಳೋವಾಗ, ಹೊಟ್ಟೆ ತುಂಬ ಊಟ ಮಾಡೋವಾಗ, ಒಂಥರ ಸ್ವೀಟಾಗಿ ಸ್ವೀಟ್ನರ್ ಜ್ಯೂಸಸ್ಗಳನ್ನು ಕುಡಿಯೋವಾಗ ಮಗುವಿನ ಕಿಕ್ಕಿಂಗ್ಸ್ ಜಾಸ್ತಿ ಇರುತ್ತೆ. ಒಂದು ವೇಳೆ ನೀವೇನಾದರೂ
ಅಳೋದು, ಗೋಳಾಡಿಕೊಂಡು ಒಂಥರ ಹತ್ಕೊಂಡು ಮಲ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡಿ ನೋಡಿದ್ರೆ ಮಗುವಿನ ಕಿಕ್ಕಿಂಗ್ ತುಂಬ ಕಡಿಮೆ ಇರುತ್ತೆ. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಮಗು ಬಂದು ನಿಮ್ಮ ಮೂಡ್ಗೆ ಫಿಕ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಕಿರ್ಚೋದು ಕೂಗಾಡೋದು ಮಾಡಿದ್ರೆ ಮಗು ಒಳಗಡೆ ಭಯ ಪಡುತ್ತೆ. ಆ್ಯಂಡ್ ನೆಕ್ಸ್ಟ್ ಜೋರಾಗಿ ಲೈಟ್ ಹೊಟ್ಟೆ ಮೇಲೆ ಬಿದ್ದರೂ ಮಗು ರಿಯಾಕ್ಟ್ ಮಾಡುತ್ತೆ, ದೊಡ್ಡ ಶಬ್ದಕ್ಕೂ ರಿಯಾಕ್ಟ್ ಮಾಡುತ್ತೆ, ನಿಮ್ಮ ಮನೆಯವರ ಶಬ್ದಕ್ಕೆ ಅಟ್ರ್ಯಾಕ್ಟ್ ಆಗುತ್ತೆ, ಅಡಿಕ್ಟ್ ಆಗಿರುತ್ತೆ, ನಿಮ್ಮ ಶಬ್ದಕ್ಕೆ ಅಡಿಕ್ಟ್ ಆಗಿರುತ್ತೆ. ಕೆಲವೊಂದು ಟೈಮಲ್ಲಿ ಮಾತಾಡ್ಸಿ ನೋಡಿ, ಮಗು ಕೂಡ ನಿಮಗೆ ರಿಯಾಕ್ಟ್ ಮಾಡುತ್ತೆ. ಇದೆಲ್ಲನೂ ಹೊರಗಡೆ ಇರುವಂಥ ಸಣ್ಣ ಒಂದು ಹೊಟ್ಟೆ ಒಳಗಡೆಯಿಂದ ಮಗುಗೆ ಹೊರಗಡೆಯಿಂದ ಸೌಂಡ್ಗಳು ಕೇಳಿಸುತ್ತೆ, ಎಲ್ಲನೂ ರಿಯಾಕ್ಟ್ ಆಗುತ್ತೆ ಅಂದರೆ ನಿಮ್ಮ ಯೋಚನೆ ಕೂಡ ಮಗುಗೆ ರಿಯಾಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಳ್ಳೆಯದನ್ನು ಯೋಚನೆ ಮಾಡಿ, ಒಳ್ಳೆಯದನ್ನು ಮಾಡಿ, ಒಳ್ಳೆಯದನ್ನು ಮಾತಾಡಿ, ಒಳ್ಳೆಯದನ್ನು ಥಿಂಕ್ ಮಾಡಿ, ಆ್ಯಂಡ್ ನೆಕ್ಸ್ಟ್ ಒಳ್ಳೆ ಮ್ಯೂಸಿಕ್ಸನ್ನು ಕೇಳಿ, ಚೆನ್ನಾಗಿ ನೀರು ಕುಡೀರಿ, ಜ್ಯೂಸಸ್ ಕುಡೀರಿ. ಈ ರೀತಿ ಎಲ್ಲ ಮಾಡಿದ್ರೆ ಮಗು ಕೂಡ ಒಳ್ಳೆ ಆ್ಯಕ್ಟಿವ್ ಆಗಿ ಹೊಟ್ಟೆಲೇ ತಯಾರಾಗ್ಬಿಡುತ್ತೆ, ಹೊರಗಡೆ ಬಂದು ಯಾವ ರೀತಿ ಚುರುಕಾಗಿರಬೇಕು ಅಂತ. ಇಷ್ಟು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಲೇಬೇಕು. ಆ್ಯಂಡ್ ನೆಕ್ಸ್ಟು ನಿಮಗೆ ಗೊತ್ತಿಲ್ಲದೆ ಇರುವಂಥ ಮೆಡಿಸನ್ಸು, ಇಷ್ಟವಾಗಿ ಯಾವುದೋ ಒಂದು ಟ್ಯಾಬ್ಲೆಟ್ಸು, ನೋವು ಬಂತು ಅಂತ ಡೈಕ್ಲೋಫೆನಾಕ್ ಹಾಕ್ಕೊಳ್ಳೋದು, ಗ್ಯಾಸ್ಟ್ರಿಕ್ ಆಯಿತು ಅಂತ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಹಾಕ್ಕೊಳ್ಳೋದು, ನಿಮ್ಮ ಇಷ್ಟಕ್ಕೆ ಮೆಡಿಸನ್ಸ್ ಬೇಡ. ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ದಿರ ನೀವು ಏನು ಮಾಡಬಾರ್ದು, ಅದೊಂದು ಜ್ಞಾಪಕದಲ್ಲಿರಲಿ. ಹೊಟ್ಟೆ ತುಂಬ ಊಟ ಮಾಡಿ, ಟೈಮ್ ಸರಿಯಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ. ಡೈಲಿ 8 hours ನಿದ್ದೆ ಕಡ್ಡಾಯ. ಮಾರ್ನಿಂಗ್ ಎಲ್ಲ ಮಧ್ಯಾಹ್ನ ನಿದ್ದೆ ಮಾಡಿದ್ರೆ ನೈಟ್ ನಿದ್ದೆ ಬರಲ್ಲ ಅನ್ನೋರು ಜಸ್ಟ್ ರಿಲ್ಯಾಕ್ಸ್ ಮಾಡಿ ಮಲ್ಗಕ್ಕೆ ಹೋಗಬೇಡಿ. ವಾಕಿಂಗ್ ಮಾಡಿ, ಚೆನ್ನಾಗಿ ಬ್ರೀದಿಂಗ್ ಎಕ್ಸಸೈಸ್ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ, ರಿಲ್ಯಾಕ್ಸ್ಡ್ ಆಗಿರಿ, ಮ್ಯೂಸಿಕ್ಸ್ ಕೇಳ್ತಾ, ದೇವ್ರ ಬುಕ್ಗಳನ್ನು ಓದ್ತಾ, ನಿಧಾನವಾಗಿ ನೀವು ನಿಧಾನವಾಗಿ ಕೇಳಂಗೆ ಓದಿ, ಅದು ನಿಮ್ಮ ಪಾಪುಗೆ ಕೇಳಿಸುತ್ತೆ. ನಿಜವಾಗ್ಲೂ 3 months ಆಫ್ಟರು ಪಾಪುಗೆ ಕಿವಿ ಕೇಳಿಸುತ್ತೆ, ಹೊಟ್ಟೆಲಿರೋ ಪಾಪುಗೆ. ಅಂದಮೇಲೆ 9 months ನೀವು ಹೇಗೆ ಮಗುನ ಟ್ರೈನ್ ಮಾಡಬೇಕು. ಸೊ ನೀವು ಹುಟ್ಟಿದ ಮೇಲೆ ಮಗುಗೆ ನಾವು ಏನೇನೆಲ್ಲ ಹೇಳ್ಕೊಡ್ತೀವಿ, ಹಾಗೆ ಹೀಗೆ ಓಡಾಡೋದು, ಮಾತಾಡೋದು, ABCD ಈ ರೀತಿಯೆಲ್ಲ ಹೇಗೆ ಕಳಿಸ್ತೀವಿ ನಾವು, ಹೋಗ್ತಾ ಹೋಗ್ತಾ ಮಗು ಬೆಳೀತಾ ಬೆಳೀತಾ ಮಾತು ಬರ್ತಾ ಬರ್ತಾ, ಅದೇ ರೀತಿಯೇ ಹೊಟ್ಟೆಲಿರೋ ಮಗು ಕೂಡ ಟ್ರೈನ್ ಮಾಡೋದು ಇದೇ ರೀತಿಯೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಟೇಕ್ ಕೇರ್, ಬಾಯ್ ಬಾಯ್.